ದೇವೇಭ್ಯ ಸ್ವಾಹ. ಓಂ ನಮೋ ನಾರಾಯಣಾಯ ನಮಃ. ಸಪಾದ ಭಕ್ತ ಮಹಾದೇವೇಭ್ಯಂ ಸಮರ್ಪಯಾಮಿ. ಓಂ ನಮೋ ನಾರಾಯಣಾಯ ನಮಃ. ಓಂ ನಮೋ ನಾರಾಯಣಾಯ ನಮಃ. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಮಹಾನೈವೇದ್ಯಂ ಸಮರ್ಪಯಾಮಿ. ಮಧ್ಯೆ ಪಾನೀಯಂ ಸಮರ್ಪಯಾಮಿ. ಮಹಾನೈವೇದ್ಯಂ ಶ್ರೀ ಗುರುಭ್ಯೋ ನಮಃ. ನಮೋ ಭಕ್ತಾತ್ಮಿಕ ದೇವ ವಿಷ್ಣುಭಕ್ತಿಪರಾಯ ಶ್ರೀ ಗುರುಭ್ಯೋ ನಮಃ. ಪ್ರಭುಪಾಯ ವಿಷ್ಣುವೇ ನಮೋ ವೈ ಪ್ರಮೇ ವಾಸಿಷ್ಠಾಯ ನಮೋ ನಮಃ. ಬುದ್ಧಿರ್ಬಲಮ್ಯ ಶೋಧೇಯ ನಿರ್ಭಯತ್ವ ರೋಗದಾರ್ಯಾಗ್ಯಂ ವಾಂಪುಡತ್ವಂಜ ಹನುಮಾನಲ್ ಸ್ಮರಣಾಭವೇತ್. ತಪೋ ವಿದ್ಯಾ ವೃತ್ತಾದಿ ಗುಣೋಕಾಗ್ರಹಾನುವಾದಿರಾದಿ ಗುರುಂ ವಂದೇ. ಹೇ ಕೇವಲಾ ಶ್ರೀಯಾನ್ನ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಫಲಿತಾಂಕಲ್ಪವೃಕ್ಷಾಯ ನವದಾಂ ಕಾಮದೇ ನವೇ. ಸ್ವಾಮಿಗಳು ಅರ್ಪಿತ ಮತ್ತೊಂದು ಐತ ಸತ್ಪುಣ್ಯವನ್ನು ಸಂಸಾರವು ಕಲಿಗೊಂಡು ದೇವರ ಪೊಂದು ಅನುಗ್ರಹ ಹೊಂದಿದೆ. ಮಾತ ಭಕ್ತ ಸಮೂಹನ ದೇವರ ಉದ್ಧಾರವನ್ನು ಕೊಂಡು ಬರಲು ಒಂದು ಕಥಾಶ್ರವಣದ ಆರಂಭ ಕಾಲದ ಭಗವಂತನ ಶ್ರದ್ಧಾಭಕ್ತಿ ಪುರಸ್ಸರವಾಗಿ ಗಡ್ಡಲೈನ ಜೋಡಿಸಿನ ಪ್ರಾರ್ಥನೆ. ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಮಂಗೋದನ ಮಂಗಲಂ ದೇವಕೀ ಪುತ್ರೋ ಮಂಗಲಂ ಗರುಡಧ್ವಜ ಪ್ರಾರ್ಥನಾ ಸಮರ್ಪಯಾಮಿ. ಜೀವ ಶತೇಶು ಲಭತೆ ಮಾನುಷತ್ವ. ಮನುಷ್ಯ ಜನ್ಮದ ವೈಶಿಷ್ಟ್ಯವನ್ನು ಜ್ಞಾನಿಯನ್ನು ದೂರ ಸಾರುವಲ್ಲಿ ಬರುತ್ತೆ. ಹಲವು ರೀತಿಯಾದ ಬೇರೆ ಬೇರೆ ರೀತಿಯಾದ ದೇಹವನ್ನು ಪಡೆದು ಕಡೆಯದು ಮನುಷ್ಯ ಪರಂಪರ ಶರೀರವನ್ನು ಭಗವಂತನ ಅನುಗ್ರಹದಾದರೆ ನಮ್ಮ ಪಡೆಯುತ್ತ ಜೀವ ಶತೇಶು ಲಭತೆ. ಒಂದು ರೀತಿಯ ಬೇರೆ ಬೇರೆ ರೀತಿಯ ಜನ್ಮವನ್ನು ಪಡೆದು ಕಡೆಗೆ ಮನುಷ್ಯ ಜನ್ಮ ಪಡ್ಕೊಂಡು ಪ್ರಾಪ್ತಿ ಆಗೋದು ಅಂಚಿನ ಮನುಷ್ಯ ಜನ್ಮ ಬಾರಿ ಶ್ರೇಷ್ಠ ಅಂತ ನನಗೆ ಜ್ಞಾನಗಳ ಚಿಂತನೆ ಕೊಡ್ತೇವೆ. ದಾಸವೃತ್ತಿ ಕಡೆಗೆ ವಿಚಾರವನ್ನು ಕೊಡ್ತೇವೆ. ನಮ್ಮ ಮನುಷ್ಯ ಜನ್ಮದ ವೈಶಿಷ್ಟ್ಯ ಆಗ್ತದೆ. ಮಾನವ ಜನ್ಮ ದೊಡ್ಡದು ಅದ ಹಾಳು ಮಾಡದಿರ ಹುಚ್ಚಪ್ಪ ಕರೀರ. ಮನುಷ್ಯ ಜನ್ಮ ಪಡ್ಕೊಂಡು ಬಾರಿ ಮಲ್ಲೆ ಅಯ್ಯಾರ ಹಾಲು ಮಲ್ಪಡೆ ಎಂದು ವಿಚಾರವನ್ನು ಕೊಡ್ತೇವೆ. ದೈವಿಕಿಂದ ಮನುಷ್ಯ ಜನ್ಮಡಿತ್ತು ನಾನು ವೈಶಿಷ್ಟ್ಯ ಬೇರೆ ಆ ರೀತಿಯ ಜನ್ಮಗಳ ನಂದಿದ್ದೆ ಅಜ್ಜಿ ಪೂರ ಮಲ್ಪೆರ ಸಾಧ್ಯನ ಐದು ಪೂರ ನಂಗೆ ಈ ಜನ್ಮ
ಲೋಕ ಸಮಸ್ತ ಸಿಗಣವಂತ ಕಾಲೇ ವರ್ಜನ ಭಜ್ಯಂಗಾಪತಿ ಕಲಿಯುಗದಲ್ಲಿ ಇಂಚಿತು ಹೊತ್ತಿನಲ್ಲಿ ತುಂಬಾ ಪುಣ್ಯ ಸಂಪಾದನೆ ಮಾಡಲಿಕ್ಕೆ ಸತ್ಯ ಇರುವಂತಹ ಪೂಜೆ ಸತ್ಯನಾರಾಯಣ ದೇವರ ಪೂಜೆ. ಈ ದೇವರ ಪೂಜೆಯನ್ನ ಶ್ರದ್ಧೆಯಿಂದ ಭಕ್ತಿಯಿಂದ ಆರಾಧನೆ ಮಾಡಿದೆವು ಅಂತಾದ್ರೆ ದುಃಖ ಶೋಕಾದಿ ಶಮನ, ನಮಗೆ ಭಕ್ತಿಯಾದಂತಹ ದುಃಖಗಳು ಶೋಕಗಳು ಕಷ್ಟಗಳಿಂದಿದ್ದು ಕೂಡ ಅದೆಲ್ಲ ಶಮನಾಗಿ ಹೋಗ್ತದೆ. ಧನಧಾನ್ಯ ಪ್ರವರ್ಧನ, ಜೀವನಕ್ಕೆ ಎಷ್ಟು ಅವಶ್ಯಕತೆ ಉಂಟೋ ಅಷ್ಟು ಧನ ಸಂಪತ್ತು ಧಾನ್ಯ ಸಂಪತ್ತುಗಳೆಲ್ಲ ವೃದ್ಧಿಯಾಗುತ್ತದೆ. ಸೌಭಾಗ್ಯಂ, ಸೌಭಾಗ್ಯ ಅಂತ ಹೇಳಿದ್ರೆ ತುಂಬಾ ಸಂಪತ್ತುಗಳು ಇರುವುದು ಸೌಭಾಗ್ಯ ಅಲ್ಲ. ದೇವರು ಕೂಡ ಸೌಭಾಗ್ಯ ಹೇಗೆ ಅಂತ ಹೇಳಿದ್ರೆ ಯಾವುದೆಲ್ಲ ನಾವು ನ್ಯಾಯದಿಂದ ಸಂಪಾದನೆ ಮಾಡಿದ ಸಂಪತ್ತು ಉಂಟೋ ಅದನ್ನ ಕಡೆಯ ತನಕನ ಕೂಡ ತೃಪ್ತಿಯಿಂದ ನೆಮ್ಮದಿಯಿಂದ ಅನುಭವಿಸುತ್ತಾ ನಾಲ್ಕು ಜನ ಸಜ್ಜನರಿಗೆ ಕೊಡುವಂತಹ ದಾನ ಕೊಡುವಂತಹ ಮನಸ್ಸು ಯಾರಲ್ಲುಂಟೋ ಅಥವಾ ಕೊಡಬೇಕು ಅನ್ನುವಂತಹ ವಿಚಾರ ಯಾರಲ್ಲುಂಟೋ ಅದು ಸೌಭಾಗ್ಯ ಅಂತ. ಅಂತ ಸೌಭಾಗ್ಯವನ್ನ ಭಗವಂತ ಪರಮಾನುಗ್ರಹ ಮಾಡ್ತಾನೆ. ಸಂತತಿಕರ ಉಳಿದ ರೀತಿಯ ಸಂತತಿಗಳೆಲ್ಲ ಪ್ರಾಪ್ತಿಯಾಗ್ತದೆ. ಸರ್ವತ್ರ ವಿಜಯಪ್ರದಿ, ದೇವರ ಪೂಜೆಯನ್ನು ಮಾಡಿದೆವು ಅಂತಾದ್ರೆ ಎಲ್ಲ ಕಾರ್ಯಗಳಲ್ಲೂ ಕೂಡ ವಿಜಯ ಸಿಗ್ತದೆ ಅಂತ. ಇಷ್ಟೆಲ್ಲ ಪುಣ್ಯ ಸಂಪಾದನೆ, ಇಷ್ಟೆಲ್ಲ ಸತ್ಫಲಗಳು ದೇವರ ಪೂಜೆಯಿಂದ ನಮಗೆ ಪ್ರಾಪ್ತಿಯಾಗ್ತದೆ. ಆದ್ರೆ ದೇವರಲ್ಲಿ ನಾವು ಏನು ಕೇಳಬೇಕು ಅಂತ ಹೇಳಿದ್ರೆ ಪಾತಾಂಧಕಾರಂ ತ್ವರಿತಂ ನಿವಾರಯ ಪ್ರಜ್ಞಾನ ದೀಪಂ ಮನಸಿ ಪ್ರದೀಪಯ. ನಮ್ಮ ಎಲ್ಲ ಜೀವನಗಳ ಕಷ್ಟಗಳಿಗೆ ಕಾರಣ ಏನು ಕೇಳಿದ್ರೆ ನಾವು ಮಾಡಿದ ಪಾಪ, ಆ ಪಾಪಗಳನ್ನ ಅದೇ ರೀತಿಯಾಗಿ ಪಾಪದಿಂದ ಬಂದಂತಹ ಯಾವುದೆಲ್ಲ ಸಮಸ್ಯೆ ಅನ್ನುವಂತಹ ನಿವಾರಯ, ನೀನೇ ಅದನ್ನು ಶೀಘ್ರವಾಗಿ ನಿವಾರಿಸು. ಅದೇ ರೀತಿಯಾಗಿ ಪ್ರಜ್ಞಾನ ದೀಪಂ ಮನಸಿ ಪ್ರದೀಪಯ, ನನ್ನ ಜೀವನ ಚಂದದಲ್ಲಿ ನಡೀಬೇಕು ಅಂತಿದ್ರೆ ನಿನ್ನ ಜ್ಞಾನದ ದೀಪವನ್ನು ನೀನೇ ನನ್ನ ಮನಸ್ಸಿನಲ್ಲಿ ಬೆಳಗಿಸಿ ಆ ಮೂಲಕವಾಗಿ ನನ್ನನ್ನು ಒಳ್ಳೆ ದಾರಿಯಲ್ಲಿ ನಡೆಸು ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡಬೇಕಂತ. ಈ ರೀತಿಯ ಪ್ರಾರ್ಥನೆಯೊಂದಿಗೆ ಭಗವಂತನನ್ನ ಪೂಜೆ ಮಾಡಿದೆವು ಅಂತಾದ್ರೆ ನಮಗೆ ಬೇಕಾದಂತಹ ಎಲ್ಲ ಸತ್ಫಲಗಳನ್ನ ಭಗವಂತ ಪರಮಾನುಗ್ರಹ ಮಾಡ್ತಾನೆ ಅಂತ ಜ್ಞಾನಿಗಳೆಲ್ಲ ವಿಚಾರವನ್ನು ಕೊಡ್ತಾರೆ. ಹಾಗಾಗಿ ಈ ಒಂದು ಕ್ಷೇತ್ರದಲ್ಲಿ ಎಲ್ಲ ಭಕ್ತವೃಂದ ಸೇರಿಕೊಂಡು ಭಗವಂತನ ಸೇವೆಯನ್ನು ಯಥಾಶಕ್ತಿಯಾಗಿ ಆರಾಧನೆ ಮಾಡಿದ್ದೇವೆ. ಮಾಡಿದಂತಹ ಸೇವೆಯ ಪೂರ್ಣ ಪುಣ್ಯ ಬಲ ನಮ್ಮೆಲ್ಲ ಭಕ್ತವೃಂದಕ್ಕೂ ಭಗವಂತ ಪರಮಾನುಗ್ರಹ ಮಾಡುವ ಮೂಲಕ ಮುಂದೆ ಕೂಡ ಈ ಒಂದು ಕ್ಷೇತ್ರದಲ್ಲಿ ಅವಿಚ್ಛಿನ್ನವಾಗಿ ಭಗವಂತನ ಸೇವೆ ಮಾಡುವಂತಹ ಅವಕಾಶ, ಅದಕ್ಕೆ ಬೇಕಾದಂತಹ ಸರ್ವ ರೀತಿಯಾದಂತಹ ಸಂಪತ್ತನ್ನ ದೇವರ ಸೇವೆ ಮಾಡಬೇಕು ಅನ್ನೋ ಶ್ರೀರಕ್ಷೆ ನಮ್ಮನ್ನೆಲ್ಲ ರಕ್ಷಣೆ ಮಾಡಿಕೊಂಡು ದೇವರೇ ನಮ್ಮನ್ನು ಸರಿದಾರಿಯಲ್ಲಿ ಕೈಯಿಟ್ಟಿದ್ದು ನಡೆಸಬೇಕು ಅಂತ ಪೂಜಾವಸಾನ ಕಾಲದಲ್ಲಿ ಎಲ್ಲರೂ ಇಟ್ಟುಕೊಂಡು ಶ್ರದ್ಧಾಭಕ್ತಿ ಪುರಸ್ಸರವಾಗಿ ಎರಡೂ ಕೈ ಜೋಡಿಸಿ ಮಾಡುವಂತಹ ಪ್ರಾರ್ಥನೆ ಎಂದು ಹೇಳಿ ಸ್ವಸ್ತಿ ಶ್ರದ್ಧಾ ಮೇಧ ಯಶಃ ಪ್ರಜ್ಞ ವಿದ್ಯಾ ಧೀರಃ ಆರೋಗ್ಯಂ ದೇಹಿ ಮೇ ಪುರುಷೋತ್ತಮ. ಅಕ್ಷತೆ ಬಿಸಾಡುದು ಬೇಡ. ಪಾಯಸ ಸಿಂಹ ಗುಹಾಯಾಮ್ಯಾಸ
ಕ್ಷೇತ್ರ ವೃದ್ಧಿ ಅವರು ದಂಡ ನಿತ್ಯ ಅನ್ನದಾನ ಮಂತ್ರಿ ಅವರು ವೈಕಲ ಬರಗಾಲ ಪೂಜೆ ಶಾಸ್ತ್ರ ಬಂದಿನ ವಚನ ಐದನೇದರ ದೇವತ ಅನುಗ್ರಹ ಮೂಲಕ ದೇವತ ಪ್ರೇರಣೆ ಒಂದೇ ಅನ್ನದಾನ ಮತ್ತು ಯೋಗ್ಯವಾಗಿ ಬರ್ತೇವೆ ಮನೋಭಾವನೆ ಕ್ಷೇತ್ರ ವೃದ್ಧಿ ಮತ್ತು ಬರಲಿ ನನ್ನ ತುಂಬಗಳ ನೆಡ್ದು ಅತಿಶಯೋಕ್ತಿ ಅತಿಶಯೋಕ್ತಿ ಆದ್ರೆ ನಿನ್ನ ಸೇವೆ ನಿಮ್ಮ ಯೋಗ್ಯವಾಗಿ ಬಂದ್ರೆ ಅನ್ನಪೂರ್ಣ ಭಕ್ತಿ ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೇ ಜ್ಞಾನ ವೈರಾಗ್ಯ ಸಿದ್ಧಾರ್ಥ ಭಿಕ್ಷಾ ದೇಹಿಂಚ ಪಾರ್ವತಿ ಸಮಯಕುಮ ನಿಲೇಪನ ಮಲ್ಲಿಕಾ ಅಕ್ಷಿ ಕಸ್ತೂರಿಗಂ ಸಮಂತ ಹೃದಯಕ್ಷಣ ಸಹಸ್ರ ಜಪಭಾಷಾ ಕುಶಮಾಶೇಷ ಮೋಹಿನಿ ಮಲ್ಯಪಾಲಾಂಶಾಂಗಲಂ ಜಪಾಭಿಪ್ರೋಸ್ತುದಾಮಿಕ ಅರಿಷ್ಟಾನ ಪ್ರಚಂತ ದುರ್ತವ್ಯಾದ ಶಾಂತ್ರತ್ವ ಶೋಚಸ್ತು ಗ್ರಹಕುಲಂದ ಮಂಗಳ ವಿವಾರಿಷ್ಟ ಶಾಂತ್ರತ್ವ ಸಮಸ್ತ ಅನ್ನಪೂರ್ಣೇಶ್ವರ ಗೋವಿಂದ ಗೋವಿಂದ